ಮುಖಮೂರ್ತಿ ಕೂಡ ದೈವಾಲಯ ಪ್ರತಿಷ್ಠೆ ಮಾಡ್ತಾರೆ. అయితే ఆ బ్రహ్మ కలశాన్ని ముందు అభిషేకం ಮಾಡಿದ ಅವ್ರ ಶಕ್ತಿ ಬರ ಸಾಧಿಸಿ ಕಾರಣ ಆ ಶಕ್ತಿ ನಂಚಿನ ಸಾಧನೆ ಇಚ್ಛೆಂದ ಕಲಶ ಅಂಚೆಗಳ ಕಲಶ ಅಂತ ನಮಗೊಂಡ ಪೂರ್ಣ ಕುಂಭ ಕಲಶದಿಂದ ಚುಮ್ಮನಿಡಿಕೆ ನೀರಿತಿ ಗುಳೆ ಪೂರ್ಣ ಕುಂಭ ಅಂಚತೆ ಪೂರ್ಣಮಾನ ಶಕ್ತಿ ನಂಚಿನ ಕಲಶವು ಪೂರ್ಣ ಕುಂಭ ಕಲಶ ಅಂತ ಮಾಡಿದೆ. ಆತ್ಮಕ್ಕೆ ದೇವರ ಕಲಶಗಳ ಬಂದಿದೆ ध्यान करते कलशन ध्यान ಬಂದಿರೆ ಕಲಶಸ್ಯ ಮುಖೇ ವಿಷ್ಣು ಅಮರವಾದ ವಿಷ್ಣು ದೇವರಿಗೆ ಕಂಠೇ ರುದ್ರ ಸಮಾಸದಾಹ ಕೆಕ್ಕಲಪಾಡು ರುದ್ರ ದೇವರಿಗೆ ಅಂಚನೆ ಹೃದಯ ಭಾಗವು ಬ್ರಹ್ಮ ದೇವರಿಗೆ ಅಂಚಿನ ಆ ಕಲಶನ ಜೋಡು ಇನಿ ಸ್ವಾಮಿನೇ ನಮ್ಮ ಆವಾಹನ ಮತ್ತು ಪೂಜೆ ಮಾಡ್ತಾ ನಮಗೆ ವಿಶೇಷವಾದ ನಮ್ಮ ಅಂತ 18 ಪುರಾಣಗಳನ್ನು ಕೇಳಿದ ಭಾಗವತ ಪುರಾಣ, ವಿಷ್ಣು ಪುರಾಣ, ಅಂಜನೆ ಸ್ಕಂದ ಪುರಾಣ, ಮಾರ್ಕಂಡೇಯ ಪುರಾಣ, 18 ಪುರಾಣಗಳಲ್ಲಿ ವಿಶೇಷವಾದ ಸ್ಕಂದ ಪುರಾಣವನ್ನು ದೇವರ ಮಹಿಮೆಗಳನ್ನು ವಿವರವಾಗಿ ಬಂದಿದೆ. ನಾರದರಿಗೆ ಮನಸ್ಸಿಗೆ ಬೇಸರ ಉಂಟಾಗಿದೆ. ಇದನ್ನ ಇಂಚಿನ ಕೂಡ ನನ್ನ ವ್ಯಕ್ತಿಗೆ ದೂರ ಕೂಡ ಜನಗಳೇ ಇದ್ದ ಸಾಧ್ಯತೆ ಉಂಟು. ಐದು ಕೂಡ ನಿಕ್ಕದಾಟ ಪರಿಹಾರ ಮಾಡಿದೆ इति संचरित मनसा विष्णुलोकंगतस्तद निक परिहार वेदेंद्र साध्यकी आ महाविष्णुदेवंत मात्र साध्यकी अंदे तको सीधा परमात्मा कೈದ ವೈಕುಂಠ ಹೋಗಿಗೆ ವೈಕುಂಠ ಹೋಗನ ಪರಮಾತ್ಮೆ ಕ್ಷೀರ ಸಾಗರ ವೇದನೆ ಸಮುದ್ರ ಕೈತನಿದೆ ಆ ಸಾಗರ ಜಗತ್ತಿನ ಆದಿಶೇಷನ ಬಿತ್ತೆ ತಾಳ ಲಕ್ಷ್ಮಿ ಸಹಿತವಾದ ವಿಶ್ರಾಂತಿ ಪಡೆಯುವುದಕ್ಕೆ ನಾರದರಿಗೆ ಪರಮಾತ್ಮ ಮಹಾತ್ಮರಿಗೆ ನಾರದರ ಪರಮಾತ್ಮನ ಕೈಕಡೆ ಬೋಡನಾಟ ಗಂಡ ಜನ ಸ್ಟ್ರಿಕ್ಟ್ ಬಾರ್ಬಾರ್ಲೆ ಜೇವಿಗೆ ಬಂದು ಅದು ಮಾತುಗಳನ್ನು ಕೊಂಡು ಹೋಗಿ ಆಗ ನಾರದ ಭಾಷೆಗೆ ಕೂಡ ಯಾವಾಗ ಪರಮಾತ್ಮನ ಕೈಕಡೆ ಬೋಡಿಗೆ ಅಪ್ಪ ನಮ್ಮ ಇಲ್ಲಿ ಹೆಚ್ಚಿನಪ್ಪ ನಾರದ ಆತ್ಮನ ಒಂದು ಯೋಗಿ ಒಂದು ಸನ್ಯಾಸಿ ಆಗ ದಾಟ ಆತ್ಮನ ಒಂದು ಪರಮಾತ್ಮಗೆ ಅನುಗ್ರಹ ಮಾಡಿದೆ ದಯವಿಟ್ಟು ಪರಮ ನಾರದ ಭಾಷೆಯು ಪರಮಾತ್ಮನ ನಂಬರ್ ಒಂದು ಬಗೆಗೆ ಅಪ್ಪ ನಮಗೆ ಜಾತಿ ಹೆಚ್ಚಿನ ನಾರದಿನ ಜಾತಿ ಮಡಿವಾಳ ಮುಕ್ತಿಗೆ ಸೇರಿನಾರೆ ನಾರದೆ ಪರಮಾತ್ಮನ ಜಾತಿ ಮುಖ್ಯತೆ ಪರಮಾತ್ಮ ಕೂಡ ಭಕ್ತಿ ಮುಖ್ಯ ಅಂಚಿನ ಭಕ್ತಿದ ಭಕ್ತನ ತುಲನೆ ಪರಮಾತ್ಮಕ್ಕೆ ಬಹಳ ಸಂತೋಷ ಆಗಿದೆ. ನಮ್ಮ ಇಂಚ ಬಾಲಕರಿಗೆ ಬಹಳ ಇಡಲ ಲೆಪ್ಪರ ಅಂಚಿನ ಪರಮಾತ್ಮಲ ವತ್ಸ ನಾರದ ಇಡಲ ಒಂದು ರೀತಿಯ ಕೈಕಡೆ ಲೆಪ್ಪ ಇದೆ. ಆತ್ಮ ಮಾತ್ರ ಕೈಕಡೆ ವತ್ಸರಿಗೆ ಅನ್ನದಾದ ಯಾವ ಕೈ ಚುರುಕು ಚುರುಕಾದಿಜ್ಜ ಯಾವ ಜಂತೋ ಅಂತಂದು ಬರುವ ಇನಿದಾನ ಈ ರೀತಿ ಮನಚಪ್ಪಂದು ಬೈದಪ್ಪ ಕೆಣಕ ಅಪಕರಣಾದ ಪರಮಾತ್ಮ ಎಲ್ಲ ಮನಸ್ಸಲ್ಲಿ ಹೆಚ್ಚಿನ ನಿತ್ಯತೆಯಲ್ಲಿರುವ ಆಂಡ ಈ ಪೂರ್ಣಂಚಿನ ಉದ್ಯೋಗನ ನಿರ್ವಹಣೆ ಮಂತೊಂದು ಲೋಕ ಸಂಚಾರ ಸಂಪದಲ್ಲ ಸೀದಾ ಭೂಲೋಕವೇ ಆಗ ಆ ಭೂಲೋಕಗಳು ಕಲಿನ ಮಹತ್ಯದ ಕಲಿನ ಪ್ರವೇಶದಾರ ಕಲಿನ ಮಹತ್ಯದಾರ ಜನಗಳು ನಾನಾ ರೀತಿಯ ರೋಗದ ಜನಗಳು ಉಂಟಾಗಿದೆ. ಅಂಚಿನ ಜನಗಳ ಕಷ್ಟ ಪರಿಹಾರ ಮಾಡ್ತದೆ ಪರಿಹಾರ ಮಾಡ್ತದೆ ಈ ತಂದೆ ಬೇಟೆ ಬಜ್ಜಿ ನನಗ ಅವರ ಪರಮಾತ್ಮರಿಗೆ ಅಂದ್ರೆ ಈ ಎಲ್ಲ ವಿಷಯಗಳಲ್ಲಿ ಈ ರೀತಿ ಚಿಂತನೆ ಮಾಡೋಣ. ಅತಿ ವಿಶೇಷವಾದ ಎಲ್ಲ ಪೂಜೆ ಉಂಟು. ಋತಮಸ್ತಿ ಮಹಾಪುಣ್ಯಂ ಸ್ವರ್ಗೇ ಮತ್ತೆ ಚಿತ್ರಲೋಕಂ ಮಾತಲೋಕುಡ ಅತಿ ವಿಶೇಷವಾದ ಒಂದು ಪೂಜೆಗಳು ಸತ್ಯನಾರಾಯಣ ವೃತ ಪೂಜೆ. ಈ ಪೂಜೆ ನಂತರ ಆ ಕಲಿಯುಗದ ಜನಗಳ ಸಮಸ್ತ ಕಷ್ಟ ಪರಿಹಾರ ಪಡೆದು ಪರಮಾತ್ಮನೇ ತನ್ನ ಮಹಿಮೆಯನ್ನು ಪಡೆದು ಬಿಡಿಯರಿಗೆ ಐಕ್ಯಪಡಿ ನನ್ನ ಮಾತ ಪೂಜೆಗಳ ಒಂದು ವಿಶೇಷವಾದ ಮಹತ್ವ ಉಂಟು. ಆಗ ಸತ್ಯನಾರಾಯಣ ಪೂಜೆಗೆ ಬಹಳ ಮಹತ್ವ ವಿಶೇಷವಾದ ಮಾತ ಪೂಜೆ ನಮಸ್ಕಾರ ಮಾಡಿದ್ರೆ ಒಂದು ಋಷಿ ಮನೆ ಬಂದ್ರೆ ಒಂದೇ ನಮ್ಮ ಗಣಹೋಮ ಮಾಡೋದು ನಮ್ಮಂತ ಗಣಪತಿ ಇಂಚ ಹೋಮ ಮಾಡಿ ಇಂಚ ಪೂಜೆ ಬಂದ್ರೆ ಬರ್ತಿದ್ದಾರೆ ಒಂದು ಗಣಪತಿ ಋಷಿಗಳು ಬಂದಿಗೆ ಇಂಚನಿಗಳು ಹೋಮ ಮಾಡಿದ್ರೆ ಗಣಪತಿ ದೇವರಿಗೆ ಸಂತೋಷ ಆಗ್ತದೆ. ನನ್ನ ಈಶ್ವರ ದೇವರ ಈಶ್ವರ ದೇವರ ಬಂದಿದ್ದೇವೆ ಎಂಕಿಂಚ ಅಭಿಷೇಕ ಬಂದ್ರೆ ಇಂಚ ಭಜನೆ ಮಂತ್ರ ನಾವು ಮಾಡಿದ್ದೇವೆ ಒಂದು ವಾಮದೇವ ಋಷಿಗಳಿಗೆ ಅದಕ್ಕೆ ಇಂಚ ಈಶ್ವರ ದೇವರನ್ನ ಮಧ್ಯಾಹ್ನ ಕೊಟ್ಟು ಬೇರೆ ಬೇರೆ ಅಭಿಷೇಕ ಮಂತ್ರ ಪೂಜೆ ಮಾಡ್ಕೊಂಡ ಈಶ್ವರ ದೇವರ ಸಂತೋಷ ಆಗ್ತದೆ. ಅಂಚೆ ದುರ್ಗೆಗಾನಗಾರಕ್ಕೆ ನಾರದ ಋಷಿಗಳು ಸಾಮಾನ್ಯ ಋಷಿಗಳು ನಾರದ ಋಷಿಗಳು ಋಷಿಗಳಿದ್ದಾರೆ ಅక్కడ ಬಂದಿರಿಗೆ ರಾತ್ರಿ ಕೊಟ್ಟು ದೇವಿಗೆ ಬೇರೆ ಬೇರೆ ಮಂತ್ರಗಳು ಸ್ತುತಿ ಮಂತ್ರೊಂದು ಅಕ್ಷರ ಮಂತ್ರೊಂದು ಪೂಜೆ ಮಾಡಿದ್ರೆ ದೇವಿ ಸಂತುಷ್ಟ ಆಗ್ತದೆ. ಆ ಸತ್ಯನಾರಾಯಣ ಪೂಜೆನ ಋಷಿಗಳ ಬಂದ್ರೆ ಸಾಕ್ಷಾತ್ ಪರಮಾತ್ಮನೇ ಬನ್ನಿ ಎಂತ ಪೂಜೆ ನಿಂಚೆ ಬಂದ್ರೆ ಈಗಲ ಕಷ್ಟ ಪರಿಹಾರ ಬಂದ್ರೆ ನಾರದರಿಗೆ ಬಹಳ ಸಂತೋಷ ಆಗ್ತದೆ. ಇವರೆಲ್ಲ ಈಗ ಹೆಚ್ಚಿನ ಪೂಜೆ ಬೇಡ
ಬಹಳ ಸಂತೋಷ ಆಗಿದೆ ಆಡ ಇಂಕುಲು ಕೇವಲ ಮನುಷ್ಯರೇ ಇಂದ್ರಿಯ ರಾಜಕರಿಯು ನೆತ್ತ ಉದಿದ ಕಿಂಬಲಂ ವಿಧಾನಂಚ ಕಿಂಕೇರಿಯ ಸಂತತಂ ನೆತ್ತ ಫಲಪುರುಷಾರ್ಥಿನ ನೆತ್ತ ವಿಧಿವಿಧಾನಿಂಚಿನ ಐನಾಟ ಪಣ್ಣದೇವರ ಪಣ್ಣಗ ಅವರ ಪ್ರಭಾವಕ್ಕೆ ಮಾಡಿದೆ ಏನಾಗಲು ಎಲ್ಲ ಈ ಪೂಜೆನೆ ಭಕ್ತಿಯ ಶುದ್ಧತೆ ಬಂದಿಲ್ಲ ದುಃಖ ಶೋಕ ಶಮನಂ ಆ ಕಷ್ಟಗಳನ್ನು ಮಾತ್ರ ಪರಿಹಾರ ಮಾಡುತ್ತೆ ಧನದಾನಾಗಿ ಪ್ರವರ್ತನ ನಮಗುಳಿತಾತೆ ಸಂಪತ್ತನ ನಮಗೆ ಸೌಭಾಗ್ಯ ಸಂತತಿಗಳನ್ನು ಇಲ್ಲದೆ ಯಾವಾಗ ಸೌಭಾಗ್ಯವನ್ನು ಮಾಡ್ತೆ ಏನಿಗೆ ಮಾತ್ರ ಸಂತತಿಜ ಅಥವಾ ಭಕ್ತಿಯನ್ನು ಪೂಜೆ ಮಾಡ್ತಿದ್ದ ಅದೇ ಸಂತತಿನ ಅನುಗ್ರಹಿತೆ ಆತ್ಮಾರ್ಥತೆ ಏನಿಗೆ ಮಾತ್ರ ಸಂತತಿನ ಅನುಗ್ರಹ ಮಾಡಿದ ಆ ಜೊತೆಗೆ ಎಡ್ಡೆ ವಿದ್ಯಾಬುದ್ಧಿನ ಅನುಗ್ರಹಕ್ಕೆ ಸರ್ವತ್ರ ವಿಜಯಪ್ರದಂ ಐಕ್ಯನಿಷ್ಠತೆ ವಾತಾವರಣ ಸ್ಮರಣ ಮಾಡ್ತಾರೆ ಆ ಕಾಲ ಸರಿಯಾದ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ ಐಕ್ಯ ಗ್ರಹಚಾರ ದೋಷಗಳ ನಮ್ಮ ಸತ್ಯನಾರಾಯಣ ಪೂಜೆ ವಿವಾಹ ಕಾಲದು ಆ ವಧುವರರಿಗೆ ಸುಖ ದಾಂಪತ್ಯ ಚಿಕ್ಕುಳುವ ಉದ್ದೇಶ ಮತ್ತು ಸತ್ಯನಾರಾಯಣ ಪೂಜೆ ನಮ್ಮಂತೆ ಇಲ್ಲಕ್ಕೆಲ್ಲ ಕಾಲದು ಇಲ್ಲದೆ ಸೌಭಾಗ್ಯ ಚಿಕ್ಕುಳುವ ಪುಣ್ಯಗಳ ಸತ್ಯನಾರಾಯಣ ಪೂಜೆ ಕರಿಕಾಲದ ಮಾತ ನಮ್ಮ ಪರಿಸರವನ್ನು ಇಟ್ಟಿದ್ದು ಆ ಗುಳಿಗಳು ಕೈ ಮಾತ ಒಂದು ಬೆಚ್ಚೆಡು ಬರ್ತದೆ ಇಲ್ಲದ ಬಿಡದೇವರ ಒಂದು ಸತ್ಯನಾರಾಯಣ ಪೂಜೆ ಮಂಡ ಸರ್ವತ್ರ ವಾತಾವರಣದಂತೆ ದೇವರ ಪೂಜೆ ಕೂಡ ಆ ಕಾಲ ಎಷ್ಟಿನ ತಪ್ಪಿನ ದಿನೇ ಮತ್ತು ಭಕ್ತಿ ಶುದ್ಧಾಸನ ಕಾಲತ್ತಿದೆ ಕೊಟ್ಟರು ಆ ಬೆಳಗ್ಗೆ ದಿವಸರ ಕೂಡ ಆ ಪ್ರಭಾವನ ಪೂಜೆಯನ್ನು ಮಾಡಿಕೊಡ್ತಾರೆ ಏಕಾದಶಿ ಕುಡಿದು ಬಕ ಹುಣ್ಣಿಮೆ ಅಮಾಸೆ ಎಂಚಿನ ಭರಣಿ ಕೃತಿಗೆ ಎಂಚಿನ ತೀರದಿ ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಳಿ ಅಂತೀರಿ ಆಗ ಇದು ಮಾತ್ರ ಬಂದಿರು ಕೊನೆಗೆ ಇಂಚಿನ ಬಂದಿರು ಬಂದ ಭಕ್ತಿ ಶುದ್ಧಾಸನ ಒಕ್ಕಡೆ ಆ ಪೂಜೆ ಮಾಡ್ತಾರೆ ದೇವರದಿ ಭಕ್ತಿಗಳ ಶ್ರದ್ಧೆಯ ಪೂಜೆ ಮಾಡ್ಕೊಳ್ಳೋದು ಒಂದು ವಿಶೇಷ ಅಂತೀರಿ ಭಕ್ತಿ ಪಂಡ ಕಾಲ ದೇವರ ಕೈ ಮುಗಿದುಕೊಳ್ಳುತ್ತ ಯಾರಂದ್ರೆ ಭಕ್ತಿ ಪಂಡ ತ್ರಿಕರಣ ಪೂರ್ವಕವಾದ ಭಕ್ತಿ ಕೊಡಿಗೆ ಹೆಚ್ಚಿನ ಭಕ್ತಿ ಕಾಯ ವಾಚ ಮನಸ ಕಾಯ ಪಂಚ ನಮ್ಮ ದೇಹನ ನಮ್ಮ ಶಕ್ತಿನೇ ಏನಂತದೆ ಆ ದೇವರನ್ನ ಪೂಜೆ ಮಾಡ್ತಿದ್ದ ದೇವರ ಸಂತೋಷ ಅವನಿಗೆ ಇತಿ ನಿಮ್ಮ ಮಾತ ನಮ್ಮ ಈ ಸಂಘದ ಯುವಕರ ಮಾತ ಸೇರಿದ್ದು ತನ್ನ ಶಕ್ತಿ ಏನಂತದ್ದು ಮಾತ ಶುದ್ಧ ಅಡಿಪುಣ್ಯ ಅಡಿಪುಣ್ಯ ಹೆಚ್ಚಿನ ಮಾತ ನಂದಿದೆ ನಿರ್ಧಾರ ದೇವರಿಗೆ ಬಹಳ ಸಂತುಷ್ಟರಾಗಿದೆ ಕಾಯ ವಾಚ ನನ್ನ ಬಾಯಿ ಅಂಚನೆಗೆ ಒಂದು ಪೂಜೆ ಒಂದು ಪ್ರಕಾರ ಪೂಜಾ ಮಾಡಿದಾಗ ನಂಗೆ ಬಾಯಿ ಮಕ್ಕಳ ದಾದಲ ಪಾದಗಳನ್ನು ಪೂರ್ಣವಾಗಿದೆ ಆನಂತೆ ದೇವರನ್ನ ಕಥಾಶ್ರಮನ ಕೇಳೋದು ಹಾಗೆ ಕಥಾಶ್ರಮನ ಕೇಳೋಡಿಗೆ ಆತ್ಮಾರ್ಥತೆ ಕಾಯ ವಾಚ ಮನಸ ನನ್ನ ಮನಸ್ಸಿಗೆ ನಮ್ಮ ದೇವರ ಕೈಗೊಳ್ಳೋದ ನಮ್ಮ ಮನಸ್ಸು ಇಡೀ ತುಂಬ ಹೆಚ್ಚು ಮನಸ್ಸಿಗೆ ದೇವರನ್ನೇ ನಮ್ಮ ಏಕಾಗ್ರತೆ ದೇವರನ್ನ ಪೂಜೆ ಮಾಡಬೇಕು ನೆಕ್ಕಿಬಟ್ಟಿಯ ಭಕ್ತಿ ನನ್ನ ಶ್ರದ್ಧೆ ಅನ್ಕೊಂಡ ದೇವರನ್ನ ಪೂಜೆಗೆ ಕೂಡ ಮಂಚಿನ ಸಾಹಿತ್ಯಗಳು ನಮನೆ ಒಟ್ಟು ಮಾಡ್ಕೊಂಡ್ಬಿಟ್ಟಿರು ನಮ್ಮ ದುಡ್ಡು ಗೊಪ್ಪನಿ ಬಟ್ಟಲ ದುಡ್ಡು ಗೊಪ್ಪನಿ ಆಗ ದಾಯಕ್ಕೆ ಬಂದಿರೋದ್ಕೊಂಡ ನಮ್ಮ ಆ ಪ್ರತಿವರ್ತಿ ವಸ್ತುಡ್ಡ ದೇವರನ್ನು ತೂವೊಂದು ಆ ರೀತಿ ದೇವರನ್ನ ಪೂಜೆ ಮಾಡ್ಬಿಡಿಗೆ ನಮ್ಮ ಈ ಇರ ಕೈಯ ಮಗಳ ಎಲ್ಲ ದೇವರನ್ನ ಪೂಜೆಗೆ ಶುದ್ಧವಾದ ಒಂದು ಏನು ಒಂದು ಪೂಗಂಡ ಗೋಪ ಪೂಗಂಡ ಹಾಳಾತ್ನ ಪೂಗುಚ್ಚಿ ಕಮ್ಮನಪ್ಪು ಎಡ್ಡೆ ಪೂಗಂಡ ಪಂಪ ಅವನ ದೇವರ ನೆನಪ ಫಲವಸ್ತು ಪಂಪ ಅವಲಂಚನೆ ಕುಡಿದಿನ ಮಾತು ಕೊಚ್ಚಿ ಎಡ್ಡೆನ ಫಲವಸ್ತುಗಳು ದೇವರ ಪೂಜೆಗೆ ಅವಳ ನೆನಪ ಕರುಳೊಂದು ಕಾವ್ಯಂತ ದೇವರ ಸ್ನಾನಂತರು ಬಯಲ ಕೊಟ್ಟು ವಿಶೇಷವಾದ ದೇವರನ್ನ ಪೂಜೆ ಮಾಡಿದ ಐದ ಭಗವಾನ್ಗೆ ಬಹಳ ಸಂತೋಷ ಇದೆ ಅಂಚನೆ ಕಣಕು ಮಾರಣೆ ಸಣ್ಣ ಜಾತಿಗೆ ಬಿಡದೆ ಎಡ್ಡೆ ಗುಣವಂತೆ ಎಡ್ಡೆ ಬುದ್ಧಿವಂತೆ ಆತ್ಮಾತ್ರತೆ ಪ್ರಜೆಗೊಂಡ ದೇವರೇ ಅಂತ ಇನಾಗೆ ನಮ್ಮ ಇತ್ತದ ರಾಜ್ಯ ಅಂಚಿನ ಕಷ್ಟಗಳು ನಮ್ಮ ನಮ್ಮ ದೇಶದ ತಪ್ಪವಾಗಲಿ ಅಂಚಿನ ರಾಜಗುಡಿಗೆ ಅಂಚಿನ ಪ್ರಜೆಗಳನ್ನ ಮೇಲೆ ಪ್ರಜೆಗೊಂಡ ದೇವರದ್ದು ನಿತ್ಯ ರಾಜೆ ಒಂದಿನ ಪ್ರಜೆಗಳು ಬಂದಾಗ ರಾಜ ನಂಗೆ ಕಾಡು ಪ್ರಾಣಿಗಳಿರ್ತಾವಲ್ಲ ನಮ್ಮ ಬೆಳೆಸಲಿಕ್ಕೆ ಪೂರ ಹಾಳ ಬಂದುಂಡು ಎಲ್ಲ ಜಿಂಕ ನಮ್ಮ ಬೇಟೆಯಾಡ ಹೋಗಿ ಬಂದಾಗ ಇವಾಗ ರಾಜಗಳಿಗೆ ಸರಿಯಪ್ಪ ಎಲ್ಲ ಕಾಣ ಹೋಗಿ ಬಂದದೆ ಕಾಟ ಲಗದು ಆ ದೇವರನ್ನ ಪೂಜೆ ಪುನಸ್ಕಾರ ಮಾತ್ರ ಇಟ್ಕೊಂಡು ಸೀದಾ ಲಕ್ಕೊಂದು ಪ್ರಜೆಗಳನ್ನ ಒಟ್ಟಿಗೆ ಬೇಟೆಯಾಡಬೇಕು ಕಾಂಡೆ ಬೈಯಬಿಟ್ಟ ತೊಂದರೆ ಬರ್ಪಂಚಿನ ಪ್ರಾಣಿಗಳಿಗೆ ಮಾತ್ರ ಹತ್ತಮಂತದ ಅಂದ್ರೆ ನನ್ನಪ್ಪ ಚೂರು ವಿಶ್ರಾಂತಿ ಕೊಡುದು ಬಂದಾಗ ದೂರ ಹೆಂಚಿನ ಅಶ್ವತ್ಥ ವೃಕ್ಷ ತೋಜನಿಗೆ ನಾನು ಅವ್ರಿಗೆ ಹೋದು ಚೂರು ವಿಶ್ರಾಂತಿ ಬೆಳೆ ಮತ್ತೆ ಕೊಲ್ನಾಗ ಐದು ಈ ಕೈಕನ್ಯ ಕೊಡೋದು ಮಾತ ಒಟ್ಟಿಗೂ ಸೇರಿದು ಸಾಮೂಹಿಕವಾದ ಸತ್ಯನಾರಾಯಣ ದೇವರನ್ನ ಪೂಜೆ ಮಾಡ್ತಿದ್ದೀವಿ ನಮ್ಮ ಇತ್ತೆ ಬಂದ ಪೈಕೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಶುರುವಾಗ್ತದೆ ಇತ್ತೆ ಆ ಕಾಲಡೆ ಐಟೆ ಸೆಟ್ ಭಟ್ರ ಆಚಾರ್ಯ ಪೂಜಾರಿ ಮಾತ ಜಾತಿದಾಗ ಜೋಕುಲ್ಲ ಆಯ್ತಾ ಆ ಜೋಕು ಮಾತ್ರ ಒಟ್ಟಿಗೂ ಸೇರಿದು ಒಂದಿ ಸತ್ಯನಾರಾಯಣ ಪೂಜೆ ಮಾಡ್ತಿದ್ದೇವೆ ಸಾಮೂಹಿಕವಾದ ಅಂಚಿನ
ರಾಜೇ ಬಪ್ಪಣೆ ಅಂತುವುದು ಜೋಕುಲಿಗೆ ಬಹಳ ಸಂತೋಷ ಇದೆ. ಶಾಸ್ತ್ರದ ಬಂದ ರಾಜ ಪ್ರತ್ಯಕ್ಷ ದೇವರ ದೇವರಿಗೆ ಸ್ಮಾನ ರಾಜೇ ಬಂಡ ಇತ್ತೆ ಒರಿ ಬಾತ್ರೂಲಿ ರಂಚಿನ ದೇವರ ನಂಚಿನ ರಾಜನಂತೆ ಅಂಚಿನ ಆ ರಾಜ ಬಪ್ಪಣೆ ಅಂತುವುದು ಜೋಕುಲಿಗೆ ಬಹಳ ಸಂತೋಷ ಇದೆ. ಜೋಕುಲ್ ಹೋಗಿ ಬಂದಾಗ ರಾಜ ಅವಲೇ ದೇವರನ್ನ ಪೂಜೆ ಕಾಣದೆ ಬಂದೆ ಅತನಗ ರಾಜಗೆ ಕಾರ್ಯಕ್ಕೆ ಬೈಯಮುಟ ಒಂದು ಬೇಟೆಯಾಡಿದಾಗ ಬಚ್ಚಿದಿತ್ತು ಈ ಜೋಕುಲ ಉಪದ್ರಿಂಚಿನ ಬಂದ್ರೆ ಅಡ್ಡ ನೀರಿಯೇ ಜೋಕುಲ ಸೀದಾ ಹೋಯ ನನ್ನ ದಾನೆ ಪೂಜೆ ಭಾರತ ಭಕ್ತಿನ ಮಂತಗೆ ಜೋಗುಲು ಆ ಭಕ್ತಿ ಪೂಜೆದ ಪ್ರಸಾದನ ನನ್ನ ರಾಜ ಪೂಜೆ ರಾಜ ಗೋಪಗಳು ಬಚ್ಚಿ ಮಣ್ಣದೆ ಅಕ್ಕಲ ಲೋಟ ತುಟ್ಟೆ ದಾಯ್ಕ ಉಂಟು ದಾಳಜಿ ದಾದರಾಜಿ ಮಣ್ಣದ ಕರಕ್ಕೆ ಸಭಾದ ಪಕ್ಷ ಮಂತದ ಆ ಪ್ರಸಾದನ ಕೂಡ ಅಷ್ಟೊತ್ತದ ರೇಟೆ ಸಭಾದ ಪಕ್ಷ ಕುಂಕುಮ ಪ್ರಸಾದ ಅಂಚೆನೆ ತೀರ್ಥನ ಕೊಡೋದು ರಾಜಕರಣ ಕಾಲಮದಿನಾಗ ರಾಜೆ ಪ್ರಸಾದನೇ ತಿರಸ್ಕಾರ ಮಂತು ಬಿಡಿ ದಾದ ಬಂಡ ಪೂರ ಜನ್ಮದ ಸುಕೃತ ಫಲ ಬೇರೆ ದಾದನಾ ಪೂರ ಜನ್ಮಡು ಮಂತ್ರನ ಕರ್ಮಡ್ದವರ ಹಾಗೆ ಆ ಕೊಟ್ಟು ಬಚ್ಚಲೇ ಬಲ್ಲಾಡಿಕೊಂಡಗಿನ ದೇವರ ಪ್ರಸಾದವನ್ನು ಭಾವನೆ ಬರ್ತಿದೆ ನಮಲಂಚನೆ ಪುಟ್ಟೊಂದು ಬಂದಾಗ ನಮ್ಮ ರಡ್ಡು ಕೈಟಿ ರಡ್ಡು ಗಂಟೆ ಪುಣಿಗೆ ಹೆಂಚಿನಪ್ಪ ಗಂಟೆ ನಂಗೆ ತೋಚಂದನ ಗಂಟೆ ಮಾತೆಗಳ ಬಂದಾಗ ಬಂದು ಬರೋದು ಐದಾಲ ವರಿಯಾಗಿ ಇಂದು ವರೆಗೆ ಈಗಿಂದತ್ತು ವ್ಯತ್ಯಾಸ ಏನ ಒಂಜಿ ಪಾಪದ ಒಂಜಿ ಕೈಟಿ ಪಾಪದ ಗಂಟೆ ಒಂಜಿ ಕೈಟಿ ಪುಣ್ಯದ ಗಂಟೆ ನಮ್ಮ ಈ ಜನ್ಮದ ಹೆಂಚಿನ ಎಡ್ಡೆ ಬಂತ ಈ ಪುಣ್ಯದ ಗಂಟೆ ಮಲ್ಲೆ ಪುಣಿಗೆ ಹೆಂಚಿನ ಹಾಳ ಬಂತ ಈ ಪಾಪದ ಗಂಟೆ ಮಲ್ಲೆ ಪುಣಿಗೆ ಇಂದೇನು ನಮ್ಮ ಬೊಕ್ಕದ ಜನ್ಮಡು ಅನುಭವಿಸದೇ ತೀರೋದು ಏರಾಡು ಐಕ್ಯದಾದ ಪೂಜೆ ನಮಸ್ಕಾರ ಮಂತಿಂಡ ಒಂತೆ ಕಮ್ಮಿಯಾವು ಹೊರತು ಆ ದುಂಬುದ ಜನ್ಮ ಮಂತನ ತಪ್ಪುಗಳಿಗೆ ಈ ಜನ್ಮಡು ಆ ಶಿಕ್ಷೆಯನ್ನು ಅನುಭವಿಸದೇ ತೀರೋಡು ಬಂದೇರೆ ಅಂಚೆನೆ ಈ ರಾಜೆ ದಾದನಾ ಒಂದು ದುಂಬುದ ಜನ್ಮಡು ತಪ್ಪು ಮಂತಿದೆ ಎಡ್ಡೆ ಗುಣವಂತೆ ಎಡ್ಡೆ ಬುದ್ಧಿವಂತೆ ಶಾಸ್ತ್ರ ತಿನ್ನಯ ಆಂಡಲ ಆಯನ ಕೈಗೆ ತಪ್ಪು ನಡತ್ತಂಡೆ ಎಂಟು ಬಚ್ಚಲೇ ಮಲ್ಲಾಡಿ ಪ್ರಸಾದನ ತಿರಸ್ಕಾರವಂತೆ ಯಾನ ಅರಮನೆಗೆ ಗೊಜ್ಜಿನ ತಟ್ಟೆ ಬಂಗಾರದ ತಟ್ಟೆ ಪ್ರಸಾದ ಇರುಣೆ ಓದು ಈ ಕೇವಲ ನೆಟ್ಟೆ ಬೆದಕರಡೆ ಅಥವಾ ಇರಡಿಯಾನ ಪ್ರಸಾದ ಪಡೆದು ಪ್ರಸಾದನ ತಿರಸ್ಕಾರವಂತೆ ಆತ ಮಾತ್ರತೆ ತಾನ್ ಮಹಾನ ಕೈಕಲ್ಯ ಜೋಕುಲು ಕೇವಲ ಭಾವನೆ ಮನಸ್ಸಿಗೆ ಉಂಟಾಣಿಗೆ ನಿರ್ಧಾರ ಪರಮಾತ್ಮಗೆ ಮನಸ್ಸಿಗೆ ಬೇಸರ ಉಂಟಾಂಡೆ ಮಂತ್ರ ಪೂಜೆ ಕೈಕಲ್ಯ ಜೋಕುಲಾದಿಪ್ಪು ಪೂಜೆ ದೇವರನ್ನ ಆ ದೇವರನ್ನ ಪೂಜೆದ ಪ್ರಸಾದನ ಯಾಪ ತಿರಸ್ಕಾರ ಮಂತ್ರ ರಾಜ ನನಗೆ ಶಾಪ ಕೊಟ್ಟಾಯ ಶಾಪನೇ ಕೊಟ್ಟು ಬಿಡಿಯೇ ಪರಮಾತ್ಮೆ ನಿರ್ಧಾರ ದಾನಂಡು ರಾಜನ ಹುಟ್ಟು ಬಂದ ನಂಚಿನ ಇಡೀ ಸೈನಿಕರು ಪೂರ ಸ್ಮೃತಿದತ್ತು ಗುರಿಯರಿಗೆ ಆತ ಮಾತ್ರ ಶಾಸ್ತ್ರ ಕೊಂಡರಾಗಿ ನೂತಿ ಜೋಕುಲು ಇತ್ತ ಅಂದೆ ಆ ನೂತಿ ಜೋಕುಲ ಪೂರ ಸ್ಮೃತಿದತ್ತು ಗುರಿಯರಿಗೆ ಒಂದೇ ಆಲೋಚನೆ ಮಂತ್ರಿ ರಾಜೆ నువ్వు ఇక్కల కరే దాయ ఇంచాదుకోడు పండగ కూడే వెళేది ఒక దాలతే దేవన్న దుమ్మద కారుడు రాజే రావడందాండ ఆయే 7 ವರ್ಷದ್ದು 24 ವರ್ಷಮಟ ನಿರಂತರ ಅಧ್ಯಯನ ನಂಬುಡು ಕಾಲಿ ಒಂಜಿ ರಾಜಕೀಯ ಮಾತ್ರತೆ ಧರ್ಮಶಾಸ್ತ್ರ ಜ್ಯೋತಿಷ್ಯ ಶಾಸ್ತ್ರ ವಿಲ್ವಿದ್ಯೆ ಮಾತೆನ ಕಲ್ಪುಡಿಗೆ ಇತ್ತ ಮೂಜಿನ ಕ್ಲಾಸ್ ಕಲ್ಪನ ಕೊಡೋದು ಉನ್ನತ ಶಿಕ್ಷಣ ಅಧಿಕಾರಿ ಮಾಡ್ತಾರೆ ಆ ಈ ಬರ ಸಂಖ್ಯೆಯನ್ನು ಆಗುತ್ತಿಪ್ಪ ಅಂಡ ಕಾಸದ ಪುರುಷರು ಅಂಚಿ ಪಂತು ಕೊಡ್ತಾರೆ ಕಂಚೆ ರಾಜ ಉಂಟ ಕೊಟ್ಟ ಆಲೋಚನೆ ಉಂಟೆ నువ్వు దాయ ఇంచాడప్ప కూడే వరెండు నువ్వు బకదాలత్ ఆ జోగులో మాయమంపన పూజ ప్రతియాన తిరస్కారం అంతే ప్రసాదన ಆಗ ಇಂಚಿನ ಕಷ್ಟವಾಗಂಡೆ ಎಣದೆ ಪುನಃ ಜೋಗುಲ ಕೈಕಡಬಹುದು ಜೋಗುಲ ಬಲೆ ಯಾವನಿಗಳ ಕಡೆ ದೇವರನ್ನ ಬಗ್ಗೆ ಆ ಮಹಾನ ಜೋಗುಲ್ ಕೇವಲ ನಮ್ಮ ಭಾವನೆ ಬುಡ್ದು ತಾನು ದೇವರನ್ನ ಬಗ್ಗೆ ಭಾವನೆ ಮನಸ್ಸಿಗೆ ಹೊಂದುತ್ತೆ ಹಿರಿಯೊಂದು ಆ ಜೋಗುಳ ಒಟ್ಟಿಗೆ ಆ ದೇವರ ಪೂಜೆನ ಭಕ್ತಿಯ ಮತ್ತಿಗೆ ಭಕ್ತಿಯ ಪೂಜೆನ ಪರಮಾತ್ಮ ಮೆಚ್ಚಿದೆ ಸಮಸ್ತ ಕಷ್ಟ ಅಂತೇಳಿ ನನಗೆ ದೇವರ ಪರಮಾತ್ಮನ ಚರಣ ಕಮಲವು ಅರ್ಪಣ ಸ್ವಾಮಿ तथा रक्षोभ्य सर्वप्राणायः सर्वप्राणवन्नमिदेकों सत्यनारायण स्वामी महा वेदोक्त मंत्र पुराणोक्त मंत्र पुष्पं समर्पयामि मंगलनीराजन काले सुमुहूर्तमस्तु भ्रमन्तो मंगलनीराजन काले सुमुहूर्तमस्तु
प्रजाभ्यः परिपालयन्तां न्यायेन मार्गेण त्वमेषाः गोब्राह्मणेभ्यः शुभमस्तु नित्यं लोकाः समस्ताः सुखिनो भवन्तु काले वर्षतु पर्जन्यां पृथिवी सचलालिनी देशोऽयं शोभरहिता सजना सदर्भयाः अपुत्रः पुत्रिणः सन्तो पुत्रिणः सन्तरोपिणः अदनात्मनः सन्तु जीवं कुशलतां शतम् ॐ तन्त्रन्दनमुभयं समाकृतमस्मभ्यं दत्तां वरुणस्य मन्योः भ्यमृतानाभुताये शुतुष्टा भक्तराजिता अपनिलयन्तां ॐ सत्यप्रजाभ्यः परिपालयन्तां काले वर्षतु पृथिवी सचलालिनी देशोऽयं शोभरहिता सज्जना साधुनिर्भयाः अपुत्रः पुत्रः सन्तु पुत्रिणः सन्तुपुत्रः सन्तु जीवनं प्रचोदां शुभम् ॐ कृतभक्तिसमायुक्ता दीपेन सुपूजितः नीराञ्जनेन सन्तुष्टो भवत्येव जगत्पतेः सत्यनारायण स्वामी महा वीराञ्जनं समर्पयामि कर्पूरदीपं समनोहरं प्रभो ददामि ते देवरवरप्रसीद तानि जन्मान्तरकांश तानि तानि कृष्णन्दे प्रदक्षिणपदे पदे पावसम्भव राहिमां कृपया देवासनागतवत्सल कन्यका शरणमात्रे त्वमेव शरणं मम तस्मात् कारुण्यभावेन रक्ष रक्ष पुरुषोत्तम नमस्ते सत्यदेवेश नमस्ते करुणाकरा नमस्ते सत्यवागीश नमस्ते सत्यसुप्रभो सत्येशं सत्यसङ्कल्पं सत्यं सत्यमृतं हरिं सत्यचर्यं सत्ययोनिं सत्यशेषमहामये नमो परन्ताय शास्त्रमूर्ते शास्त्रवादा शिरोमहामये शास्त्रनाम्ने पुरुषाय शाश्वते शास्त्रपरिवाणे नमः नमो ब्रह्मणि देवाय गोब्राह्मणहिताय जगत्ता कृष्णाजी गोविन्दाय नमो नमः यन्मया भक्तियुक्तमया मोघं पुनरेकाक्षं नृसिंहं जैकसोदनं ऋषिकेशं जगन्नाथं वागीशं वरदायकं जनार्दनं जनातीतं जानकी वल्लभं हरिं प्रणमामि सदा भक्तनारायणपदपरं दुर्गमे विषमे घोरे शत्रुभिः परिवेदिते निस्तारय सर्वेषु तथा निष्ठवेषु नाम्नानेतान् सङ्केत्सा ईप्सितं वरवाम्यात् ओम सत्यनारायण स्वामी नमः प्रार्थना किंकर्म करिष्ये ओम आपादपरिवर्यन्ति अभिक्षादित्यर्थं पुजयस्रेर्वे सर्वाभिकर्षाभिमानेकाभ्यो नमः प्रार्थनां समर्पयामि नम आरंभकालुंटु ದೇವರ ಪ್ರಾರ್ಥನಾ ದಿನಗಳ ಆ ಸತ್ಯನಾರಾಯಣ ಸ್ವಾಮಿನೇ ಕಲಶನದ್ದುಂಟು ಆವಾಹನಂದುಂಟು ಯಥಾಶಕ್ತಿ ಷೋಡಶೋಪಚಾರ ಪೂಜೆ ಅಂಚನೆ ಕಲ್ಪೋಕ್ತ ಪೂಜೆ ಶತನಾಮಾರ್ಚನೆ ಸಹಸ್ರನಾಮಾರ್ಚನೆ ಅಂಚನೆ ಕಥಾ ಶ್ರವಣ ಪೂರ್ವಕ ದೇವರನ್ನು ಸೇವನಂತ ಆರ್ತಿಂಚಿತಿ ಸೇರಿಡೆ ಜಗಾಡ ನೀನಾದ್ರಿಕ್ಷ ದೋಷಗಳಿಂದ ಐಕಮಾಂತ ನಂದು ಕ್ಷಮೆ ಕೊಟ್ಟು ನಮ್ಮ ಕುಳಿಂಚಿತ ಕಿಂಚಿತ್ ಸೇರಿದ ಅನಂತಾನ್ ಸ್ವೀಕರಿಸಿದಂತು ನನ್ನ ಕಾವಡೆ ನಮ್ಮ ಕುಟುಂಬ ಕಾವಡೆ वर्तमान समस्त दुरित दोषंगलेन ಅಂತ ಪರಿಹಾರ ಅಂತತೆ ನಮ್ಮ ಮಾಂತೆಗಳ ಅಪರಂಚನ ಹೆಚ್ಚಿನ ಉದ್ಯೋಗಗಳ ವ್ಯವಹಾರಗಳ ವ್ಯಾಪಾರಗಳ ಐಮಾಂತ ಅಭಿವೃದ್ಧಿಗೊಳಿಸುವುದು ನಮ್ಮೆಲ್ಲದೋ ಅಂಚನೆ ಆ ಕಿಂಚಿನ ಜೋಬಳೆ ಮಾಂತ ಇಡ್ಡೆ ವಿದ್ಯಾ ಬುದ್ಧಿ ಅಂಚನೆ ದೇಶದ ಬಗ್ಗೆ ಭಕ್ತಿ ಬಿಡುವಂಚನ ಅನುಗ್ರಹಗಳನ್ನ ಕೊಡು ಅವತ್ತಂತೆ ವಿಶೇಷವಾಗಿ ನಮ್ಮ ಈ ಮಂದಿರುಂಟು ಆತ್ಮ ಪ್ರತಿಯೊಂದು ಆ ದೇವರ ಕೆಲಸ ಆಗಿರ್ಪಡೆ ಅಥವಾ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಪಡೆ ಅಥವಾ ಒಂದು ಸಾಮಾಜಿಕ ಕಾರ್ಯಕ್ರಮ ಸಾರ್ವಜನಿಕ ಕಾರ್ಯಕ್ರಮ ಹಲವಾರು ಎಡೆಡ್ಡೆ ಕೆಲಸ ನಮ್ಮ ಅಂತೋದುಳ್ಳ ಅವರ ಐಕ್ಲ ಜಾಲ ತಡಗದಂತೆ ನನ್ನಾಟ ಹೆಚ್ಚಿನ ಕೆಲಸ ನಮ್ಮ ಕೈಗೆ ತುಳುಡು ನಿರ್ವಹಿಸುವುದು ನನಗೆ ಮಾತ್ರೆಗಳ ವಿಶೇಷವಾದ ಐಕ್ಯತೆ ನಾನು ಹೇಗಿದೆ ಮಿಕ್ಕಿದ ನನಗೆ ಮಾತ್ರೆಗಳ ಆ ಆರೋಗ್ಯ ಗಮನಿಸುವುದು ಅಂತ ನಮ್ಮ ಸಭೆಗಳಿಗೆ ತಂತು ದೇವರು ನಂಬು ಭಕ್ತಿಗೆ ತರಬಹುದು ಪ್ರಾರ್ಥನಾ ಸ್ವಾಮಿ ಆನಂದಂ ಬ್ರಹ್ಮಾದ್ಯೈ ರವಿಭೋಜನಂ ಸತ್ಯನಾರಾಯಣ ಸ್ವಾಮಿ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಸತ್ಯನಾರಾಯಣ ದೇವರ ಪಾದಾರಂಭಕ್ಕೆ ಗೋವಿಂದ ಗೋವಿಂದ साधनामे पुरुषार्थार्थे शास्त्रदामे नमः नमो ब्रह्मदेवाय गोब्राह्मणेताय जगत् ओम कावेरी वासयं सत्तावारि
Thank you.